ತೀವ್ರ ಹೊಟ್ಟೆ ನೋವು, ಎದೆ ನೋವು, ಬೆನ್ನು ನೋವು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಕಳೆದ ಭಾನುವಾರ ಆಸ್ಪತ್ರೆಗೆ ದಾಖಲಾದ ಅರ್ಜುನ್ ಜನ್ಯ ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬಂದಿದೆ. ಅರ್ಜುನ್ ಜನ್ಯ ಆರೋಗ್ಯ ಸ್ಥಿತಿ ಸ್ಥಿರವಾಗಿದೆ ಅಂತ ಮೈಸೂರಿನ ಆಸ್ಪತ್ರೆಯ ವೈದ್ಯರ ತಂಡ ಮಾಧ್ಯಮಗಳಿಗೆ ಮಾಹಿತಿಯನ್ನ ನೀಡಿದೆ. ಅವರು ತುಂಬಾ ಚೆನ್ನಾಗಾದ್ರು. ಸಿಕ್ಸ್ ಅವರ್ಸ್ ಅಲ್ಲಿ ರಿಕವರ್ ಫ್ರಮ್ ಇವನ್ ಹೆಡ್ ಏಕ್, ಅದು ಚೆಸ್ಟ್ ಪೇನ್ ಎಲ್ಲರೂ ಗೊತ್ತಾಗ್ಬಿಡುತ್ತೆ, ಚೆಸ್ಟ್ ಪೇನ್ ಹೋಗ್ಬಿಡುತ್ತೆ ಆಟಾಡಕ್ಕೆ, ಆಂಜಿಯೋಪ್ಲಾಸ್ಟಿ ಮಾಡ್ಬಿಟ್ರೆ ತಲೆನೋವು ಹೋಗ್ಬಿಡುತ್ತೆ, ಬೆನ್ನೋವು, ತಲೆನೋವು, ಎದೆನೋವು ಎಲ್ಲ ಹೋಗಿದೆ. ಗ್ಯಾಸ್ಟ್ರಿಕ್ ಮತ್ತು ಕಾರ್ಡಿಯಾಕ್ ಸಮಸ್ಯೆಯಿಂದ ಬಳಲುತ್ತಿರುವ ಅರ್ಜುನ್ ಜನ್ಯಾಗೆ ಮೈಸೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಡಾಕ್ಟರ್ ಆದಿತ್ಯ ಉಡುಪ ನೇತೃತ್ವದ ವೈದ್ಯರ ತಂಡ ಚಿಕಿತ್ಸೆಯನ್ನ ನೀಡ್ತಾ ಇದೆ. ಹೊಟ್ಟೆ ನೋವು, ಬೇದಿ, ತಲೆನೋವು, ಬೆನ್ನು ನೋವು, ಎದೆ ನೋವು ಕಾಣಿಸಿಕೊಂಡಿದ್ದರಿಂದ ಭಾನುವಾರ ಆಸ್ಪತ್ರೆಗೆ ಅರ್ಜುನ್ ಜನ್ಯ ದಾಖಲಾಗಿದ್ರು. ಗ್ಯಾಸ್ಟ್ರಿಕ್ ಸಮಸ್ಯೆ ಇರಬಹುದು ಅಂತ ಚಿಕಿತ್ಸೆ ಕೊಟ್ಟ ಮೇಲೆ ಚೇತರಿಸಿಕೊಂಡ್ರು. ಬಳಿಕ ಇಸಿಜಿಯಲ್ಲಿ ಭಾರಿ ಬದಲಾವಣೆ ಕಂಡು ಬಂತು, ಹೀಗಾಗಿ ಹಾರ್ಟ್ ಪ್ರಾಬ್ಲಮ್ಗೆ ಸಂಬಂಧಪಟ್ಟ ಚಿಕಿತ್ಸೆಯನ್ನ ನೀಡಿದ್ದೇವೆ, ಸರಿಯಾದ ಸಮಯಕ್ಕೆ ಆಂಜಿಯೋಗ್ರಫಿ, ಆಂಜಿಯೋ ಪ್ಲಾಸ್ಟಿ ಮಾಡಿದ್ದೇವೆ. ಅರ್ಜುನ್ ಜನ್ಯ ಆರೋಗ್ಯ ಇದೀಗ ಸ್ಥಿರವಾಗಿದೆ, ಗಾಬರಿ ಪಡುವಂತದ್ದು ಏನೂ ಇಲ್ಲ ಅಂತ ವೈದ್ಯರು ತಿಳಿಸಿದ್ದಾರೆ. ಅರ್ಜುನ್ ಜನ್ಯ ಅವರಿಗೆ ಬೆನ್ನು ನೋವು, ಎದೆ ನೋವು ಮತ್ತು ತಲೆನೋವು ತುಂಬಾ ಜಾಸ್ತಿ ಇತ್ತು, ಹೀಗಾಗಿ ಇಸಿಜಿ ಮಾಡಿದ್ವಿ. ಇಸಿಜಿಯಲ್ಲಿ ಚೇಂಜಸ್ ಕಾಣಿಸಿತ್ತು, ಮಧ್ಯರಾತ್ರಿ ಆಂಜಿಯೋಗ್ರಾಮ್ ಮಾಡಿದ್ವಿ, ಈಗ ಅವರ ಆರೋಗ್ಯ ಸುಧಾರಿಸಿದೆ, ಎದೆ ನೋವು, ಬೆನ್ನು ನೋವು, ತಲೆನೋವು ವಾಸಿಯಾಗಿದೆ ಅಂತ ವೈದ್ಯ ಆದಿತ್ಯ ಉಡುಪ ಹೇಳಿದ್ದಾರೆ. ಸರ್ ಹೇಳ್ದಂಗೆ ಅಟ್ ದಿ ಮಿಡಲ್ ಆಫ್ ದಿ ನೈಟ್ ಈವನ್ ಇಟ್ ವಾಸ್ ಇಟ್ ಈಸ್ ವೆರಿ ಡಿಲೇಡ್ ಆರ್ ಡೆಲಿಕೇಟ್ ಥಿಂಗ್ ಟು ಬಿ ಡೂಯಿಂಗ್ ಆಂಜಿಯೋಗ್ರಾಫ್ ಅಟ್ ದಿ ಮಿಡಲ್ ಆಫ್ ನೈಟ್. ವಿ ಪ್ರೆಡಿಕ್ಟೆಡ್ ಇಟ್ ಆ್ಯಂಡ್ ವಿ ಡಿಡ್ ದ ಆಂಜಿಯೋಗ್ರಾಮ್ ಅಟ್ ಅರೌಂಡ್ 2:30 ಇನ್ ದಿ ಅರ್ಲಿ ಮಾರ್ನಿಂಗ್, 2:30 AM, ಆ್ಯಂಡ್ ವಿ ಫೌಂಡ್ ಎ ವೆರಿ ವೆರಿ ಬ್ಯಾಡ್ ಥಿಂಗ್, ಲೈಕ್ ಇಟ್ ಹ್ಯಾಸ್ ಟು ಬಿ ಸೇವ್ಡ್. ಸೊ ಅವ್ರ ಹತ್ರನೇ ಮಾತಾಡಿ, ಅವ್ರ ರಿಲೇಟಿವ್ ಹತ್ರ, ಅವ್ರ ವೈಫ್ ಹತ್ರ ಮಾತಾಡಿ ವಿ ಟುಕ್ ದಿ ಡಿಸಿಷನ್. ಆಂಜಿಯೋಗ್ರಫಿ ಆದಮೇಲೆ ಇಮಿಡಿಯೇಟ್ಲಿ ವಿ ಡಿಡ್ ದ ಆಂಜಿಯೋಪ್ಲಾಸ್ಟಿ ಆ್ಯಂಡ್ ರಿಸಲ್ಟ್ ಕೇಮ್ ಔಟ್ ವಿತ್ ಇನ್ ಅಬೌಟ್ 6 hours, 8 hours. ಅವರು ತುಂಬ ಚೆನ್ನಾಗಾದರು.